ಇದು ಏನು ಆಶ್ಚರ್ಯವೋ, ಇದು ಏನು ಅದ್ಭುತವೋ, ಈ ಸುಂದರ ಗಾನ ಹರಿಯುವ ಜಲತಟಕವೋ. ಎನ್ನ ಸತಿ ಏನು ಪುಣ್ಯ ಮಾಡಿದಳೋ, ಎನ್ನ ಸತಿ ಏನು ಪುಣ್ಯ ಮಾಡಿದಳೋ. ಇಲ್ಲಿ ಯಾವುದು ಜಲತಡಕವು ಕಂಡಿದೆ. ಇಲ್ಲಿ ಹೋಗಿ ಜಲವನ್ನು ತೆಗೆದುಕೊಂಡು ಬೇಗ ನನ್ನ ಸತಿಯನ್ನು ಸೇರುವೆ. ಹಾ ಪರಮಾತ್ಮ, ಶನಿದೇವ, ನನ್ನ ವಜ್ರ ಉಂಗ್ರವು ನೀರಲ್ಲಿ ಮುಳುಗಿ ಕಗ್ಗತ್ತಲಾಗಿ ಹೋಯಿತಲ್ಲ. ಮುಂದೆ ನನ್ನ ಸತಿಯನ್ನು ಸೇರುವ ವಿಧಾಯವಾದರೂ ಹೇಗೆ? ಹೇ ದೇವ, ಶನಿದೇವ, ಅಭಾಗ್ಯ ಮಾನವ ಪಾಪಿ ಸತ್ಯವ್ರತನೇ ನವಮಾಸ ಗರ್ಭವತಿಯಾದ ನನ್ನ ಚಂದ್ರಹಾಸೆಯನ್ನು ಕಾಡಿನಲ್ಲಿ ಬಿಟ್ಟು ಕಾಡಿನಲ್ಲಿ ಬಿಟ್ಟು ಜಲವು ಕಾಡದಂತೆ ನಿರಾಶೆ ಮಾಡಿದೆಯ ದೇವಾ. ದೇವಿ, ದೇವಾ
ಚಂದ್ರಹಾಸೆ, ಕಣ್ಣು ಕಾಣದೆ ಕಗ್ಗತ್ತಲಾಗಿರುವುದು. ನಿನ್ನನ್ನು ಎಲ್ಲಿ ಹುಡುಕಲಿ? ನಿನಗೆ ಹೇಗೆ ಜಲವಂತನು ಕೊಡಲಿ? ಹೇ ಪರಮಾತ್ಮ, ಶನಿದೇವ, ಮುಂದೆ ನನ್ನ ಸತಿಯನ್ನು ನೀನೇ ಕಾಪಾಡಬೇಕು. ಇನ್ನೇನು ಆನಂದ ಬೇಕಾಗಿದೆ ದೇವಿ, ಇನ್ನೇನು ಆನಂದ ಬೇಕಾಗಿದೆ. ಸವಿನೋಟವ ಮಾತಾಡದೆ, ಸವಿನೋಟವ ಮಾತಾಡದೆ, ಮಾತಾಡಿ
ನೋಡಿದ್ರ ಅದೆಷ್ಟು ಸುಂದರವಾಗಿರೋದಲ್ಲವೇ? ಹೌದು ದೇವಿ, ಮನೋಹರವಾಗಿರುವುದು. ಮನಮೋಹಿನಿ ಸ್ವಾಮಿ, ಪ್ರಿಯ ಕಾಮಿನಿ ಅನುಮಾನವೇಕೆ ಪ್ರಿಯತಮೇ ಅನುಮಾನವೇಕೆ ಪ್ರಿಯತಮೇ ಪ್ರಿಯ ಪ್ರಿಯೆ ಪ್ರಿಯ ಕಾಮಿನಿ ಅನುಮಾನವೇಕೆ ಪ್ರಿಯತಮೇ ಅನುಮಾನವೇಕೆ ಪ್ರಿಯತಮೇ ಪ್ರೇಮ ರಾಗದ ಚಿಂತಾಮಣಿಯೇ ಮಧುರ ಯೌವನ ಮಮತಾಮಣಿಯೇ ರಮಣೀಯ ಬಾ ರಮಣೀಯ ಬಾ ನೀನೆ ರಮಣೀಯ ಬಾ ರಮಣೀಯ ಬಾ ನೀನೆ ಎನ್ನಯ ಪ್ರೇಮ ಕಾಣಿ ಮೋಹಿನಿ ಪ್ರಿಯ ಕಾಮಿನಿ ಅನುಮಾನವೇಕೆ ಪ್ರಿಯತಮೇ ಅನುಮಾನವೇಕೆ ಪ್ರಿಯತಮೇ ಮನಮೋಹಿನಿ ಪ್ರೇಮ ರಾಗದ ಚಿಂತಾಮಣಿಯೇ ಮಧುರ ಯೌವನ ಮಮತೆಯೇ ಪ್ರೇಮ ರಾಗದ ಚಿಂತಾಮಣಿಯೇ ಮಧುರ ಯೌವನ ಮಮತೆಯ ರಮಣೀಯ ಬಾ ರಮಣೀಯ ಬಾ ನೀನೆ ಎನ್ನಯ ಪ್ರೇಮದ ರಾಣಿ ನೀನೆ ಎನ್ನಯ ಪ್ರೇಮದ ರಾಣಿ ಮೋಹಿನಿ ಪ್ರಿಯ ಕಾಮಿನಿ ಮೋಹಿನಿ ಪ್ರಿಯ ಕಾಮಿನಿ ಅನುಮಾನವೇಕೆ ಪ್ರಿಯತಮೇ ಅನುಮಾನವೇಕೆ ಪ್ರಿಯತಮೇ ಮನಮೋಹಿನಿ. ಪ್ರಾಣೇಶ್ವರ, ಭೂಲೋಕದಲ್ಲಿ ನಮ್ಮನ್ನು ಯಾರು ಮೊರೆಯಿಡುವಂತೆ ಕಾಣುತ್ತಿರದಲ್ಲವೇ? ಹೌದು ದೇವಿ, ಮತ್ತಾರೂ ಅಲ್ಲ, ನಮ್ಮ ಪ್ರಿಯ ಭಕ್ತರಾದ ಕಾಳಿಂಗಾದೇಶದ ಅರಸನಾದ ಸತ್ಯವ್ರತ ಮಹಾರಾಜನು ಶನಿದೇವನ ಉಗ್ರದೃಷ್ಟಿಗೆ ಸಿಲುಕಿ ಕಾಡಿನಲ್ಲಿ ದಾರಿ ತಪ್ಪಿರುವನು. ಆತನ ಧರ್ಮಪತ್ನಿಯಾದ ಚಂದ್ರಹಾಸೆಯು ಪ್ರಸವ ವೇದನು ತಾಳಲಾರದೆ ನಮ್ಮನ್ನು ಧ್ಯಾನಿಸುತ್ತಿರುವಳು. ಸ್ವಾಮಿ, ಮಾಡುವುದಾದ್ರೆ ಏನು ಪ್ರಭು? ಮಾಡುವುದಾದ್ರೂ ಇನ್ನೇನು ದೇವಿ, ಧರ್ಮದೇವತೆ ಅವತಾರಿಯಾದ ನೀನು ಧರ್ಮವನ್ನು ರಕ್ಷಿಸಿಕೊಳ್ಳಲೇಬೇಕು. ಆದ್ದರಿಂದ ನೀನೀಗಲೇ ಭೂಲೋಕಕ್ಕೆ ತೆರಳಿ ಮೂರ್ಛಾಕಾಂತಿ ಆಗಿರುವ ಚಂದ್ರಹಾಸೆಯ ಪ್ರಸವ ಶುಶ್ರೂಷೆಯನ್ನು ಮುಗಿಸಿ ಮಗುವಿಗೂ ತಾಯಿಗೂ ಯಾವ ಪೀಡೆಯೂ ಬಾರದಂತೆ ಅನುಗ್ರಹಿಸಿ ದರ್ಶನವನ್ನು ಕೊಡದೆ ಮತ್ತೆ ಹಿಂತಿರುಗಿ ಬಾ. ಆಗಬಹುದು ಸ್ವಾಮಿ. ಬಳ್ಳ ಬಳ್ಳ ನನಗ್ಯಾರು ಸರಿ ಸಮರು ಈ ದರೆಯೊಳ್ ಬಳ್ಳ ಬಳ್ಳ ನನಗ್ಯಾರು ಸರಿ ಸಮರು ನೆತ್ತಿದೆ ರೋಸಜ್ಜಾಲ ಕೈಸದ ಬಿಡಲು ಲೋಕ ಕರಾಳೆ ನಗದದ ನೆತ್ತಿದೆ ರೋಸಜ್ಜಾಲ ಬಯಸದೆ ಬಿಡಲು ಲೋಕ ಕರಾಳೆ ಮದ ಧರ್ಮಿಸರ ಮದವನ್ನು ಮುರಿದು ಲೋಕ ಕಲ್ಯಾಣ ಮಾಡುವೆನು ಮದ ಧರ್ಮಿಸರ ಮದವನ್ನು ಮುರಿದು ಲೋಕ ಕಲ್ಯಾಣ ಮಾಡುವೆನು ಬಳ್ಳ ಬಳ್ಳ ನನಗಾರು ಸರಿಸವರು ಈ ದರೆಯೊಳ್ ಬಳ್ಳ ಬಳ್ಳ ನನಗಾರು ಸರಿಸವರು. ಆಹಾ, ಈಗ ಸತ್ಯರತನು ನನ್ನ ಮಹಿಮೆಗೆ ಸಿಲುಕಿ ತನ್ನ ಅರ್ಧಾಂಗಿಯ ಸಂಕಟವನ್ನು ನೋಡಲಾರದೆ ತನ್ನ ಅರ್ಧಾಂಗಿಯನ್ನು ದಕ್ಷಿಣಕ್ಕೆ ಬಿಟ್ಟು ಉತ್ತರದ ಕಡೆಗೆ ಹೋಗಲುತ್ತಿರುವನು. ಈಗ ನಾನು ಮಾಯಾಜ್ವಾಲೆಯಿಂದ
ಈಗ ಚಂದ್ರಹಾಸಿಯ ಪ್ರಸವ ವೇದನೆಯನ್ನು ಆ ಲೋಕಮಾತೆಯಾದ ಲಕ್ಷ್ಮಿ ಬಂದು ಕಾಪಾಡುವಳಲ್ಲ. ಆಹಾ, ಇರಲಿ. ಏನು ಮಾಡುವುದಾದರೂ ಏನು? ಆಕೆಯ ಮುಗಿನಲ್ಲಿರುವ ವಜ್ರಭೂತಿಯ ಸಹಾಯದಿಂದ ತಾಯಿ ಮಗುವು 7 ವರ್ಷ ಸುಲಲಿತವಾಗಿ ಜೀವನ ಮಾಡಬಲ್ಲರು. ಇದನ್ನರಿತ ನಾನು ನನ್ನ ಮಾಯಾಜ್ವಾಲೆಯಿಂದ ಒಂದು ಎಬ್ಬುಲಿಯನ್ನು ಸುಟ್ಟಿಸಿ ಮಗುವನ್ನು ಎತ್ತಿಕೊಂಡು ಹೋಗುವಂತೆ ಕಲ್ಪಿಸಿ ಆ ವಜ್ರದ ಮುಗಿತಿಯನ್ನು ಯಾಚಿಸಿ ಬೇರ್ಪಡಿಸುವಂತೆ ಮಾಡುವೆನು. ಈ ಕಾರ್ಯವನ್ನು ಈಗಲೇ ಮಾಡುವೆನು. ಜೈ ಶಂಕರ. ಶಂಭೋ ಹರ ಹರ ಮಹದೇವ. ಮಹೇಶ ಪಾಪ ವಿನಾಶ ಕೈಲಾಸ ವಾಸ ಈಶ ನಿನ್ನ ನಂಬಿದೆ ನಯ್ಯ ನೀಲಕಂಠನೇ ಹರರೇ ನೀಲಕಂಠನೇ. ಮಹೇಶ ಪಾಪ ವಿನಾಶ ಕೈಲಾಸ ವಾಸ ಈಶ ನಿನ್ನ ನಂಬಿದೆ ನಯ್ಯ ನೀಲಕಂಠನೇ ಹರರೇ ನೀಲಕಂಠನೇ. ಭಕ್ತಿ ಎಂದು ಪೂಜೆ ಎಂದು ನಿನ್ನ ನಂಬಿದೆ. ಭಕ್ತಿ ಎಂದು ಪೂಜೆ ಎಂದು ನಿನ್ನ ನಂಬಿದೆ. ಪಾಪವೇನೋ ಪುಣ್ಯವೇನೋ ಅರಿಯಲಾದೆನೋ ಹರರೇ ಮಹೇಶ ಪಾಪ ವಿನಾಶ ಕೈಲಾಸ ವಾಸ ಈಶ ನಿನ್ನ ನಂಬಿದೆ ನಯ್ಯ ನೀಲಕಂಠನೇ ಹರರೇ ನೀಲಕಂಠನೇ. ವಾದವೇನು ವೇದವೇನು ಅರಿಯದಾದೆನೋ. ವಾದವೇನು ವೇದವೇನು ಅರಿಯದಾದೆನೋ. ವಾದ ಮೇಲೆ ಭೇದ ಭಾವ ತಿಳಿಯದಾದೆನೋ ಹರರೇ ಮಹೇಶ ಪಾಪ ವಿನಾಶ ಕೈಲಾಸ ವಾಸ ಈಶ ನಿನ್ನ ನಂಬಿದೆ ನಯ್ಯ ನೀಲಕಂಠನೇ ಹರರೇ ನೀಲಕಂಠನೇ. ಶಂಭೋ ಹರ ಹರ ಮಹದೇವ. ಅಯ್ಯೋ ಏನಮ್ಮ ಮಗಳೇ, ಹುಲಿಯು ಬಂದು ಮಗುವನ್ನು ಎತ್ತಿಕೊಂಡು ಹೋಗುತ್ತಿದ್ದರು, ಸುಮ್ಮನೆ ಮಲಗಿರುವಲ್ಲಮ್ಮ. ಅಯ್ಯೋ ಪಾಪ. ಯಾರು ಏನು ಹೇಳುತ್ತಿರುವಿರಿ? ಹುಲಿ ಬಂದು ನನ್ನ ಮಗುವನ್ನು ಕಚ್ಚಿಕೊಂಡು ಹೋಯಿತೆ. ಹೌದು ತಾಯಿ. ದೈವವೇ, ಇನ್ನು ನಾನು ಮಾಡುವುದಾದರೂ ಏನು? ಪೂಜರಿ, ನನ್ನ ಮಗುವನ್ನು ಕಾಪಾಡಿರಿ ಪೂಜರಿ. ಅಮ್ಮ, ನಾನು ವೃದ್ಧನು. ಹುಲಿಯೊಡನೆ ಸರಸವಾಡಿ ನಿನ್ನ ಮಗುವನ್ನು ಬಿಡಿಸಿಕೊಂಡು ಬರಲು ಸಾಧ್ಯವಾ ತಾಯಿ? ಪೂಜರಿ, ನೀವಲ್ಲದೆ ಈ ನಡುಕಾಡಿನಲ್ಲಿ ನನಗೆ ಯಾರು ಬೇರೆ ದಿಕ್ಕಿಲ್ಲ ಪೂಜರಿ. ಅದೇನಾದರೂ ಆಗಲಿ, ನಿಮಗೆ ಕೈ ಜೋಡಿಸಿ ಬೇಡಿಕೊಳ್ಳುವೆನು. ಬೇಗನೆ ಹೋಗಿ ನನ್ನ ಮಗುವನ್ನು ಕಾಪಾಡಿರಿ ಪೂಜರಿ. ಅಮ್ಮ ಮಗಳೇ, ಒಂದು ವೇಳೆ ನಿನ್ನ ಮಗುವನ್ನು ಬಿಡಿಸಿಕೊಂಡು ತಂದು ಕೊಟ್ಟರೆ ನೀನು ದಾನವಾಗಿ ನನಗೆ ಏನನ್ನೂ ಕೊಡುವೆ ತಾಯಿ? ದೀನಳಾದ ನನಗೆ ಈ ನಡುಕಾಡಿನಲ್ಲಿ ತಮಗೆ ದಾನವಾಗಿ ಕೊಡಲು ನನ್ನ ಸಂಗಡ ಯಾವ ವಸ್ತುವೂ ಇಲ್ಲ. ಯಾವುದಾದರೂ ಇದ್ದರೆ ತಾವೇ ತಿಳಿಸಬಹುದು ಪೂಜ್ಯರೇ. ಅಮ್ಮ ಮಗಳೇ, ನಾನು ಬಡ ಬ್ರಾಹ್ಮಣನು, ವೃದ್ಧನು. ಅದಕ್ಕಾಗಿ ನಿನ್ನ ಮೂಗಿನಲ್ಲಿರುವ ಮೂಗುತಿಯನ್ನು ನನಗೆ ದಾನವಾಗಿ ಕೊಡಮ್ಮ. ಪೂಜ್ಯರೇ, ಏನುವಿಲ್ಲ ಎಂದುಕೊಂಡಿದ್ದೇನೆ. ನನ್ನ ಮೂಗುತಿಯನ್ನೇ ತಮಗೆ ದಾನವಾಗಿ ಕೊಡುವೆನು. ಜಾಗೃತಿಯಾಗಿ ಹೋಗಿ ನನ್ನ ಮಗುವನ್ನು ಕಾಪಾಡಿರಿ. ಹಾಗೆ ಆಗಲಿ ತಾಯಿ. ಅಮ್ಮ ಮಗಳೇ, ಇದೋ ನಿನ್ನ ಮಗು. ಅಯ್ಯೋ ಕಂದ,
ಬಂಗಾರದ ತೊಟ್ಟಿಲಲ್ಲಿ ನಿನ್ನ ಮಲಗಿಸಿ ಬಂಗಾರದ ತೊಟ್ಟಿಲಲ್ಲಿ ನಿನ್ನ ಮಲಗಿಸಿ ಮಗನೇ ನಗರದಲ್ಲಿ ನೀನು ಹುಟ್ಟಿದ್ದರೆ ಬಂಗಾರದ ತೊಟ್ಟಿಲಲ್ಲಿ ನಿನ್ನನ್ನು ಮಲಗಿಸಿ ದಾಸಿಯರು ಲಾಲಿ ಹಾಡುತ್ತಿದ್ದರು. ಈ ಘೋರ ಕಾರಣದಲ್ಲಿ ನೀನು ಹುಟ್ಟಿ ನಿನ್ನ ಬಾಯಲ್ಲಿ ಬಿಡಲು ಒಂದು ತೊಟ್ಟು ಹಿಂಡೆಯಾದರೂ ಗತಿ ಇಲ್ಲದಾಯಿತಲ್ಲ ಕಂದ. ಏನಮ್ಮ ಮಗಳೇ, ಮಗುವನ್ನು ತಂದುಕೊಟ್ಟ ಮೇಲೆ ಆಡಿದ ಮಾತನ್ನು ಮರೆತು ಬಿಟ್ಟೆಯಾ? ಹೋಗಲಿ, ಕೊಡುವುದಿಲ್ಲ ಎಂದು ಹೇಳಿಬಿಡಮ್ಮ, ನಾನು ಹೊರಟೇ ಹೋಗುತ್ತೇನೆ. ಕೋಪಿಸಿಕೊಳ್ಳಬೇಡಿ. ಮುತ್ತೈದೆ ತನದ ನನ್ನ ಮುತ್ತೈದೆ ತಂದ ಮೂಗುತಿಯನ್ನೇ ತಮಗೆ ದಾನವಾಗಿ ಕೊಡುವೆನು. ಎಲ್ಲಿ ಕೊಡಮ್ಮ. ಅಮ್ಮ ಮಗಳೇ, ಹಡೆದ ಕೂಸನ್ನು ಮುಂದಿಟ್ಟುಕೊಂಡು ಶೋಕ ತಪ್ತಳಾದರೆ ಪ್ರಯೋಜನವಿಲ್ಲ ತಾಯಿ. ಹೀಗೆ ಸ್ವಲ್ಪ ದೂರ ಪೂರ್ವಕ್ಕೆ ಮುಂದಕ್ಕೆ ಹೋದರೆ ಒಂದು ಕಾಲು ಹಾದಿಯು ಸಿಗುವುದು. ಅದನ್ನು ಬಿಟ್ಟು ಸ್ವಲ್ಪ ಮುಂದಕ್ಕೆ ಹೋದರೆ ನಿನ್ನನ್ನು ಮತ್ತು ನಿನ್ನ ಮಗುವನ್ನು ಯಾರಾದರೂ ಸಾಕಿಕೊಳ್ಳುವರು. ಆನಂದ ಸದನ ಅರವಿಂದ ನಯನ ದಿನವಂಶ ಮಣಿಭೂಷಣ ಆನಂದ ಸದನ
ಮಾಡೋದಕ್ಕೆ ಒಳ್ಳೆ ಸಮಯವು. ಒಳ್ಳೆ ಸಮಯ ಒಳ್ಳೆ ಸಮಯ ಒಳ್ಳೆ ಸಮಯವು. ಕಳ್ಳತನ ಮಾಡೋದಕ್ಕೆ ಒಳ್ಳೆ ಸಮಯವು. ಮಂచి ಸಮಯ ಮಂచి ಸಮಯ ಮಂచి ಸಮಯವು. ఇది దొంగతనం చేసేదానికి మంచి సమయము. మంచి సమయ మంచి సమయ మంచి సమయము. ఇది దొంగతనం చేసేదానికి మంచి సమయము. నల్ల సమయ నల్ల సమయ నల్ల సమయమే. ఇది తిరుగుదల సేరుదికి నల్ల సమయమే. నల్ల సమయ నల్ల సమయ నల్ల సమయమే. ఇది తిరుగుదల సేరుదికి నల్ల సమయమే. ಪೊಲೀಸರು ಬಂದಕ್ಕೆ ಕತ್ತಲೆ ಕುತ್ತರಿದೆ, ತಪ್ಪೇದಾರು ಬಂದಕ್ಕೆ ಬಾಗಿಲು ಕುತ್ತರಿದೆ. ಒಳ್ಳೆ ಸಮಯ ಒಳ್ಳೆ ಸಮಯ ಒಳ್ಳೆ ಸಮಯವು. ಇದು ಕಳ್ಳತನ ಮಾಡೋದಕ್ಕೆ ಒಳ್ಳೆ ಸಮಯವು. ಫುಲ್ ಸ್ಟಾಪ್. ಅಲ್ಲಿಲ್ಲ ಅವಳಿಲ್ಲ, ಇಲ್ದಿದ್ರೇನಂತೆ ನಾನು ಸಂಪಾದನೆ ಮಾಡ್ಕೊ ಅಂತೇಳಿ ನನ್ನ ಮೂಳೆಗಳೆಲ್ಲ ಮುರಿದು ಬಿಡ್ತಾಳೆ ಬುದ್ಧಿ. ಅದಿರ್ಲಿ, ನನ್ನ ಯಾರಂತೀರಾ? ಕಾಡು ಕೊರ್ಮ ಎಲ್ಲಣ್ಣ ಅಂತಾರೆ. ಕಳ್ತನದಲ್ಲಿ ನಾನು ಬಲ್ ನಿಸಿಮ್ ನನ್ನ ಮಗ ಬುದ್ಧಿ. ನಾನೇ ಕಳ್ಳ ಅನ್ಕೊಂಡ್ಬಿಟ್ರಾ? ನಾನು ವಿಸ್ತಾರವಸಿ ಹೇಳ್ತೀನಿ, ನೀವು ತೋರಿಸ್ತಾಳಿ. ನಾನು ಕಳ್ಳೆ, ನಮ್ಮ ಅಪ್ಪನೂ ಕಳ್ಳೆ, ನಮ್ಮ ಅಪ್ಪನವ್ರ ಅಪ್ಪನೂ ಕಳ್ಳೆ, ನಾಳೆ ನಮ್ಮ ಹೊಟ್ಟೆಲ್ ಹುಟ್ಟೋ ಮಗನೂ ಕಳ್ಳೆ. ಅಪ್ಪಿ ತಪ್ಪಿ ಹೆಣ್ಮಗಳೇನಾದ್ರೂ ಹುಟ್ಬಿಟ್ರೆ ಅವನ ಬೋಲ್ಗಾಸೆ ಬಿದ್ದಿ ಊರು ಕಾಡು ಪಟ್ನ ಇದೆಲ್ಲ ಸುತ್ತಾಡಿ ನನಗಿಂತ ದೊಡ್ಡ ಕಳ್ಳಂಗೆ ಕೊಟ್ಟು ಮದುವೆ ಮಾಡಿ ಮುಗಿಸ್ತೀನಿ ಬುದೇ. ಹೆಂಗೈತೆ ನನ್ನ ಪಳಾನು. ನನಗೆ ಇವಳ್ದೇ ದೊಡ್ಡ ಕಾಟ. ಇವಳು ಕಾಟಕ್ಕೆ ತಡಿಲಾರ್ದೆ ನನ್ನ ಕುಲುಕಸ್ಗೆ ಹೊರಟೆ ನೋಡು. ನಮ್ಮೂರೆಲ್ಲ ಸುತ್ತಾಡಿದ್ದೀನಿ, ಒಂದೇ ಒಂದು ಬಿಲ್ಡಿಂಗ್ ಇಲ್ಲ. ಆಮೇಲೆ ಹೋದೆ ನೋಡಿ ನಮ್ಮ ಮಾವನವ್ರವ್ರಿಗೆ, ಅಲ್ಲಿ ನೋಡ್ತೀನಿ ಒಂದೇ ಒಂದು ಬಿಲ್ಡಿಂಗ್ ಇಲ್ಲ. ಆಮೇಲೆ ಹೋದೆ ನೋಡು, ಎಲ್ಲಂತೀರಾ? ಅದೇ ವೈಟ್ ಫೀಲ್ಡು ಎಲ್ಲಿ ಬರ್ತದ ಗೊತ್ತಾ? ಇಲ್ಲೇ ಹಿಂಡಳ್ಳಿ ಹೋದ್ರೆ ಮುಂದಕ್ಕೆ ಹೋದ್ರೆ ಸಿಗ್ತದ ನೋಡು, ಅದೇ. ಅಲ್ಲಿ ಹೋಗಿ ನೋಡ್ತೀನಿ, ಏನ್ ಬಿಲ್ಡಿಂಗ್ ಹತ್ತಿರ ಸಮಯ. ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು, ಬಿಲ್ಡಿಂಗ್ ಕೆಳಗೆ ಬಿಲ್ಡಿಂಗು. ಆಮೇಲೆ ಸಿಕ್ತು ನೋಡ್ರಿ, ಗೊತ್ತಲ್ಲ ಎಲ್ರಿಗೂ, ಖಜಾನಾ ಜ್ಯುವೆಲ್ಲರಿ ಸೋಮೇಶ್ ಶೆಟ್ರ್ ಬಿಲ್ಡಿಂಗು. ಅಲ್ಲೇ ಕನ್ನ ಕೂರ್ದೆ, ಒಳಗೆ ದೂರ್ದೆ, ಎಷ್ಟು ಬೇಕೋ ಅಷ್ಟು ಗಂಟು ಮುಟ್ಟೆ ಕಟ್ಕೊಂಡು ಆಚೆ ಬಂದೆ ನೋಡ್ಬುದ್ದೆ. ಅದೆಲ್ಲಿದ್ರ ಬುದ್ಧಿ ನಮ್ಮ ಮಾವನವರು ಬಂದೇ ಬಿಟ್ರು. ಒಬ್ರ ಇಬ್ರ 16 ಜನ ಸುತ್ತಾಡ್ಕೊಂಡು ಹಿಡ್ಕೊಂಡ್ಬಿಟ್ರು ಬುದ್ಧಿ. ಈ ಪೊಲೀಸ್ ಅಪ್ಪನವರು ಹಿಡ್ಕೊಂಡ್ಬಿಟ್ಟು ಏನ್ ಮರ್ವಾದೆ ಕೊಟ್ರಂತೀರಾ? ರಾಜ್ ಮರ್ವಾದೆ. ಎಡಗಡೆ ತಲೆ ಬೋಡ್ಸಿ, ಬಲಗಡೆ ಮೀಸೆ ಬೋಡ್ಸಿ, ನೆತ್ತಿಗೆ 3 ಪಂಗನಾಮ ಹಾಕಿ ಶಂಖ ಧ್ವನಿ ಕುದುರೆ ಮೇಲೆ ಕೂರಿಸಿದ್ರು. ಶಂಖ ಧ್ವನಿ ಕುದುರೆ ಅಂದ್ರೆ ಏನ್ ಅನ್ಕೊಂಡ್ರಿ ಸ್ವಾಮಿ? ಕತ್ತೆ. ಅದ್ರ ಮೇಲೆ ಕೂರಿಸಿ ವೈಟ್ ಫೀಲ್ಡ್ ಪಟ್ನೆಲ್ಲ ಮೆರವಣಿಗೆ ಮಾಡಿಸ್ತಾ ಇದ್ರೆ ನಮ್ಮ ಅಮ್ಮನವರು, ನಮ್ಮ ಅಕ್ಕನವರು, ನಮ್ಮ ಮಾವನವರು ಎಲ್ಲಾರ್ಕೆ ಹಾಕೊಂಡು ಹೋಗಿತಾ ಇದ್ರೆ ಏನ್ ಮರ್ವಾದೆ ಅಂತೀರಾ? ರಾಜ್ ಮರ್ವಾದೆ. ಇಷ್ಟೆಲ್ಲ ಮಾಡಿದವರು ಸುಮ್ಮನೆ ಬಿಟ್ಬಿಡ್ತಾರ? ಇಲ್ಲ ಸ್ವಾಮಿ, 2 ವರ್ಷ ದೊಡ್ಡ ಮನೆಗೆ ತಳ್ಳೇ ಬಿಟ್ರು. ಆಮೇಲೆ ಗೊತ್ತಲ್ಲ, ನಮ್ಮೂರಿನ ದೊಡ್ಡ ಮನುಷ್ಯರು ದೇವರಾಜಪ್ಪನವರು
ದಾಸಪ್ಪನವರು, ಬಂಡಿ ಮುನಿಯಪ್ಪನವ್ರ ಮಗನು, ಇವರೆಲ್ಲ ಜಾಮೀನ್ ಕೊಟ್ಟು ಇವಾಗ ತಾನೇ ಬಿಡಿಸ್ಕೊ ಬಂದವ್ರೆ. ಅದೆಲ್ಲ ಸರಿ, ನನ್ಗೊಬ್ಳು ಹೆಂಡತಿ ಇರ್ಬೇಕಲ್ಲ. ಏನಿದು? ತೆರೆದ ಬಾಗ್ಲು ತೆರೆದಂಗೆ ಇದೆ, ತೆರೆದ ಕಿಟಕಿ ತೆರೆದಂಗೆ ಐತೆ, ಒಳಗೋದವ್ರು ಹೋದಂಗೆ, ಆಚೆ ಬಂದವ್ರು ಬಂದಂಗೆ. ಲೇ ಎಲ್ಲೇ ಲೇ ಸ್ವಲ್ಪ ಹೋಗ್ತಾ ಇದ್ರೆ ಯಾಕೆ ಮಾವ ಒಳ್ಳೆ ಕಾಗೆ ಪಡ್ಕೊಂಡು ಮಗಂತ ಇದ್ಯಾ? ಚಿನ್ನ ಬಾಬೇಗ ಮೋಹನಾಂಗಿ ಈ ಸುಂದರ ಕಾರ ನೋಡಿ, ಬಾಬೇಗ ಮೋಹನಾಂಗಿ. ಬಾಬೇಗ ಮೋಹನಾಂಗಿ ಈ ಸುಂದರ ಕಾರ ನೋಡಿ, ಬಾಬೇಗ ಮೋಹನಾಂಗಿ. ಬಾಣದಲ್ಲಿ ನಿಂದು ರತಿ ಕ್ರೀಡೆಯಲ್ಲಿ ಬಂದು, ಬಾಣದಲ್ಲಿ ನಿಂದು ರತಿ ಕ್ರೀಡೆಯಲ್ಲಿ ಬಂದು, ಈ ಕಣಿವೆ ದಾರಿ ನೋಡಿ ಸಡಗರದಿ ನಾನು ಬಂದು, ಬಾಬೇಗ ಮೋಹನಾಂಗಿ ಈ ಸುಂದರ ಕಾರ ನೋಡಿ, ಬಾಬೇಗ ಮೋಹನಾಂಗಿ. ತಾರೆಯಂತೆಯೇ ನೀನು, ಚಂದ್ರನಂತೆಯೇ ನಾನು, ತಾರೆಯಂತೆಯೇ ನೀನು, ಚಂದ್ರನಂತೆಯೇ ನಾನು, ಹಾಡುತ್ತ ಪಾಡುತ್ತ ಬಾರೆ ನಿನ್ನ ಅಂದಕ್ಕೆ ನಾ ಮನಸೋದೆ. ಬಾಬೇಗ ಮೋಹನಾಂಗಿ ಈ ಸುಂದರ ಕಾರ ನೋಡಿ, ಬಾಬೇಗ ಮೋಹನಾಂಗಿ. ಯಾಕೆ ಹಂಗ್ ಬಡ್ಕೊಂತ ಇದೀಯಾ? ಲೇ ಚಿನ್ನ, ಯಾಕ ಲೇ ಚಿನ್ನ, ಮೀಸೆ ನಾದ್ ಕತ್ತಲ್ ನಾರ ಅಂತೀನಿ. ಏನೋ ನಿನಗೋಸ್ಕರ ಹಾಕೊಂಡ್ರ ತಾನೇ ಅದು. ಏನ್ ಇವಾಗ? ಚಿನ್ನ, ಹೊಟ್ಟೆ ಎಲ್ಲ ಸ್ವರ್ಗೋಗ್ಬಿಟ್ಟಿದೆ. ಹೋಗೈತೆ, ಹೋಗ್ಲಿ ಬಿಡು. ತಿನ್ನಕ ಏನಾದ್ರು ತಿಂಡಿ ಇದ್ರೆ ಕೊಡೆ. ತಿನ್ನಾಕ ನಾಚಿಕೆ ಆಗಕ್ಕಿಲ್ಲ ನಿನ್ಕ? ಊಟ ಬೇಕಾ? ಸೀರು ನನಗೋಸ್ಕರ ಮಡಗಿರ್ತಾರೆ ಪಾಪ ಇವರು. ಮಾವ ಕುಕ್ಕುರ್ತ ಮಾವ ಬಿಸಿ ಬಿಸಿ ಆನು ಮಾವ. ಮಾವ ಮಾವ, ಅಯ್ಯೋ ನನ್ ಮಾವ ಅಂದಿದ್ದೀನಿ, ಬಾಯ್ ತೆಗಿ ಅಂತ ಹೇಳಿಲ್ಲ ನಾನು. ಹೌದಾ ಮಾವ? ಎಷ್ಟೊತ್ತು ಅಂತವಾಗಿದ್ದೆ ನನ್ನಪ್ಪ. ಅಯ್ಯಯ್ಯೋ ಮಾವ ಇವಾಗ ಆ ಕಡೆ ನೋಡ್ಸ. ಬಾ, ಹೊಸ ನೀರು ಕಪ್ಪಿಗಳು ಬಂದ್ರೆ ಹಂಗೆ ತೆಗಿಯೋದು ಬಾಯಿಗಳವು. ಮಾವ ಆನು ಚೆನ್ನಾಗಿ ರುಚಿ ಚೆನ್ನಾಗೈತಿ ಮಾವ. ಇನ್ನೊಂದ್ಸರಿ ಬಾ ಬಾ ನಿಧಾನ. ಗಂಟ್ಲ ಗಿಂಟ್ಲ ಸಿಕ್ಕೊಂಡ್ಬಿಟ್ಟು ಪುಟ್ಟ ನಾನು ತೊಳ್ಟೋದ್ರೆ ಯಾರು ಇಲ್ಲ ಇಲ್ಲಿ ನಾನು ನೋಡ್ಕೊಂಡ್ರೆ. ನಾನು ಹೋಗಲ್ಲ ಕಣೆ. ಬೀಳ್ಬೇಡ, ಅದಕ್ಕೆ ಕುಡ್ದು ಸಾಯ್ಬೇಡ ಅಂತೀನಿ. ಕುಡಿತೀಯ ಏನು ಮಾಡೋದು? ತಿಂದೆ ತಿಂದೆ ಕಣೆ, ಬಹು ಚೆನ್ನಾಗಿತ್ತು ಕಣೆ.
ಈ ತಂಗಾಳಿ ನೋಡು ಏಟೊಂದು ಸೊಗಸಾಗಿದೆ. ಅಲ್ಲ ಆ ನವಿಲಿ ನಾಟ್ಯ ನೋಡು ಏಟೊಂದು ಸೊಗಸಾಗಿದೆ. ಯಾವಾಗ ಓದ್ತೀಯ ಈ ತಂಗಾಳಿಯಲ್ಲಿ ನಾನು ನೀನು ಹಾ. ಒಂದ್ ಹಾಡು ಆಡ್ಕೊಂಡು ಹೋಗ್ತಾ ಇದ್ರೆ ಓದ್ತಾ ಇದ್ರೆ ಹ್ಮ್ ಎಲ್ಲವೆಲ್ಲ ಊಸೋತಾ ಇದ್ರೆ ಏನ್ ಮಾಡ್ತೀಯ ಗಟ್ಟು ಚಿನ್ನ ನೋಡಿ ಈಗ ನಾಟ್ಯ ನೋಡಲ್ಲಿ ಗಿಳಿಗಳ ಆಟ ನೋಡಲ್ಲಿ ಕೋಗಿಲೆಗಾನ ಕೇಳಲ್ಲಿ ನವಿಲಿನ ನಾಟ್ಯ ನೋಡಲ್ಲಿ ಗಿಳಿಗಳ ಆಟ ನೋಡಲ್ಲಿ ಓ ಎಲೆ ನೋಡಿ ಮನದ ನಂದವ ಮನದ ನಂದವ ಮನದ ನಂದವ ಬೋ ಸೊಗಸಾಗೈತೆ ವನವೇನು ಏ ಚಿನ್ನ ಹಾ ಅಲ್ಲಿ ನೋಡೆ ಏನು ಯಾರೋ ಹೆಣ್ಮಗಳು ಏನೋ ತಪ್ಕೊಂಡು ಹೋಗ್ತಾ ಇದ್ದಾಳೆ. ಆಹಾ. ನೀನ್ ಹೋಗಿ ಹಾ. ಅವ್ರ ಹತ್ರ ಹೋಗಿ ನೈವಾದ ಮಾತಿನಿಂದ ಮಾತಾಡಿ ಅವ್ರನ್ನ ಕರ್ಕೊಂಬ. ಏನಾನ ಇದ್ರೆ ಕಿತ್ಕೊಂಬಿಡೋಣ. ಕಿತ್ಕೊಳಕ್ ನೋಡ್ತಾ ಇದ್ದೀನಿ ಹ್ಮ್. ಮುದೆ ಮುಂಡೆ ಮಗನೇ ಬಾಯ್ ಕಡೆ ನಾನು ನೋಡ್ತೀನಿ ಸುಮ್ಕೇರು ಮಾವ ನೀನ್ ಮೂತಿ ನೋಡ್ಸ್ಬೇಡ ಆ ಕಡೆ ತಿರುಗು ಬೆಂಕಿ ಅಕ್ಕ ಸರಿ ಮರೆತೇಕೋ ಎನ್ನಾಯಿನಿಯ ಕಾದಿರುವೆನು ಹಂಗೆ ಮೂಗ್ ಮೇಲೆ ಗುದ್ದು ಬಿಡ್ತೀನಿ
ಯಾರಮ್ಮ ಈ ಕಾಡಿನಲ್ಲಿ ಕೂಸು ಬೇರೆ ಐತೆ ಅಳ್ತಾ ಇದೆಯಲ್ಲ, ಏನಮ್ಮ ನಿನ್ನ ಕಷ್ಟ? ನಾನೊಬ್ಬ ದಿಕ್ಕಿಲ್ಲದ ಪರದೇಶಿ. ಅಳಬೇಡವ್ವ, ನನ್ನನ್ನಾರಾದರೂ ಕಾಪಾಡಿರಿ ತಾಯಿ. ಸುಮ್ಕಿರವ, ಅಳಬೇಡ. ಏನಂದ್ರೆ ಬಾ ಇಲ್ಲಿ. ಆ ಯಮ್ಮನಿಗೆ ಯಾರು ದಿಕ್ಕಿಲ್ಲ, ಪರದೇಶಿ ಅಂತೆ ಪಾಪ. ನಮ್ ಗುಡ್ಸಲ್ ಕರ್ಕೊಂಡು ಹೋಗಿ ಕೇಳಿ ಮಾತಾಡ. ಈಗಮ್ಮ ಇವ್ರು ನಮ್ಮ ಯಜಮಾನ್ರು ಹಸೆ ಮೆಣಸಿನ್ಕಾಯಿ ಅಂತವ್ರು, ಏನ್ ಭಯಪಡಬೇಡ, ಮಾತಾಡ್ಸ. ಮಗಳೇ, ಯಾರಮ್ಮ ನೀನು? ಲೇ ಮೂದೇವಿ ಎಂಡೆ ಮಗನೇ, ಮಾತಾಡ್ಸು. ಅಮ್ಮ ಮಗಳೇ, ಯಾರಮ್ಮ ನೀನು? ಅಮ್ಮ ಮಗಳೇ, ನಿನ್ನ ಪಾದ ಸ್ಪರ್ಶದಿಂದ ನಮ್ಮ ಗುಡಿಸಲು ಪಾವನವಾಯಿತಮ್ಮ. ಮಕ್ಕಳಿಲ್ಲದ ನಮ್ಮ ಜನ್ಮವು ಸಾರ್ಥಕವಾಯಿತಮ್ಮ. ನೀನು ನನ್ನ ತಂದೆಯೋ ಪಾದಿಯಲ್ಲಿ ಇಲ್ಲಿಯೇ ಇದ್ದು ಬಿಡಮ್ಮ. ಅಮ್ಮ ಮಗಳೇ, ಮಗಳೇ, ಅಮ್ಮ ಮಗಳೇ, ಯಾರಮ್ಮ ನೀನು? ಅಣ್ಣ, ಆ ಯಮ್ಮನ ದಿಕ್ಕಿಲ್ಲ, ಪರದೇಶಿ ಅಂತೆ ಪಾಪ. ನಾನೊಬ್ಬ ದಿಕ್ಕಿಲ್ಲದ ಪರದೇಶಿ. ನನ್ನನ್ನಾರಾದರೂ ಕಾಪಾಡಿರಿ. ಅಮ್ಮ ಮಗಳೇ, ನಿನ್ನ ಪಾದ ಸ್ಪರ್ಶದಿಂದ ನಮ್ಮ ಗುಡಿಸಲು ಪವಿತ್ರವಾಯಿತು. ನೀನು ನನ್ನ ತಂಗಿಯ ಪಾದಿಯಲ್ಲಿ ಇಲ್ಲೇ ಇದ್ದು ಬಿಡಮ್ಮ. ಬಾರವ, ನಮ್ ಗುಡ್ಸಲ್ಕ್ ಹೋಗೋಣ. ನಮಗೂ ಮಕ್ಕಳಿಲ್ಲ. ನಿನ್ ಮಕ್ಕಳ ಆಗಲ್ಲ. ಓ ಕಾಲ್ದಿ ನೀನು ಆಗಲ್ಲ. ಓ ಯಾರು? ಆಗಲ್ಲ. ಈಟ್ ವರ್ಷ ಆಗೈತೆ ಮದುವೆ ಆಗಿ, ಒಂದು ಹಣ್ಣು ಇಲ್ಲ, ಒಂದು ಕಾಯಿ ಇಲ್ಲ, ಒಂದು ಹೂವ ಇಲ್ಲ. ಯಾವಾಗ ಊರ್ ಮ್ಯಾಗ ಹೋಗ್ತಾ ಇದ್ರೆ ಮಕ್ಕಳೆಲ್ಲ ಆತವ ಮಾರಾಯ, ಇನ್ನು ಆಗೋಕ್ ಸಾಧ್ಯವೇ ಇಲ್ಲ. ಓಹೋ, ಇನ್ಮೇಲೆ ಆತದ್ ಬಿಡು. ಏನಾಗ್ತದ? ಬಾ ಕರ್ಕೊಂಡು ಬಾರವ, ಎಷ್ಟು ಮುದ್ದಾಗವನು ಮಗು. ಬಾ ನಡಿ, ಬಾರ ಮುಂದೆ ಮಗನ ಬಾ. ಚಂದ್ರ ಆಸೆ ಪ್ರಾಣ ಕಾಂತೆ, ಚಂದ್ರ ಆಸೆ ಪ್ರಾಣ ಕಾಂತೆ, ಎಲ್ಲಿರ್ಪೇಯೋ ಕಾಣೆನೆ, ಎಲ್ಲಿ ಹೇ ಮನೋಹರೇ, ಎಲ್ಲಿ ಹೇ ಮನೋಹರೇ, ಪಲ್ಲವರುಣಾದರೆ, ಜಲವ ತಂದು ನಿನ್ನ ನುಡುಗಿ, ಜಲವ ತಂದು ನಿನ್ನ ನುಡುಗಿ, ಪರಿತಪಿಸುವೆನೆ. ಚಂದ್ರ ಆಸೆ ಪ್ರಾಣ ಕಾಂತೆ, ಎಲ್ಲಿ ಬೇಯೋ ಕಾಣೆನೆ, ರಮಣಿ ಚಂದ್ರಾದೆ, ಆದೇವಿ ಚಂದ್ರಾದೆ. ಬಸವ ವೇದನೆ ತಾಳಲಾರದೆ, ಬಸವ ವೇದನೆ ತಾಳಲಾರದೆ, ತಾಳಲಾರದೆ, ಬಸವ ವೇದನೆ ತಾಳಲಾರದೆ, ನೀರು ನೀರೆಂದು ಪ್ರಾಣ ಬಿಟ್ಟೆಯ, ಬಸವ ವೇದನೆ ತಾಳಲಾರದೆ, ನೀರು ನೀರೆಂದು ಪ್ರಾಣ ಬಿಟ್ಟೆಯ, ಕಡು ಪಾಪಿ ನಾನು ಆದೆ, ಕಡು ಪಾಪಿ
ನಾನು ಆದೆ ತಂದೆ ತಾಯೋ ಶ್ರೀ ಹರಿ ಚಂದ್ರ ಆದೆ ಪ್ರಾಣ ಕಾಣೆ ಎಲ್ಲಿರ್ಬೇಯೋ ಕಾಣೆ ರಮಣಿ ಚಂದ್ರ ಹಾ ದೇವಿ ಚಂದ್ರಾಸೆ ಮಾತನಾಡು ನನ್ನ ಪ್ರಿಯಕರನೊಡನೆ ಮಾತನಾಡು ನಿನ್ನ ಪ್ರಿಯಕರನೊಡನೆ ಚಂದ್ರಮನಿಲ್ಲದ ಗಗನ ಕುಸುಮವಿಲ್ಲದ ಸರೋವರ ನೀನಿಲ್ಲದ ನನ್ನ ಬಾಳು ಬಲು ದೇವಿ ರಮಣಿ ಚಂದ್ರ ದೇವಿ ಚಂದ್ರಹಾಸೆ ನನ್ನನ್ನು ನೀರಿಗೆಂದು ಕಾಡಿಗೆ ಕಳುಹಿಸಿ ಕಾಡು ಪ್ರಾಣಿಗಳ ಪಾಲಿಗೆ ತುತ್ತಾದೆಯಾ ದೇವಿ ಹಾ ಹಾ ಇದೇನಿದು ಇದೇನಿದು ಹದ್ದು ಕಾಗೆಗಳು ಈ ರೀತಿ ಶಬ್ದ ಮಾಡಿದೆಯಲ್ಲ ಅಯ್ಯೋ ಅದೇ ಅದೇ ಸ್ಥಳವೇ ನಾನು ನನ್ನ ಚಂದ್ರಹಾಸೆಯನ್ನು ಬಿಟ್ಟು ಹೋದ ಸ್ಥಳ ಅಲ್ಲಿಗೆ ಹೋಗಿ ನೋಡುವೆನು ಚಂದ್ರಾಸೆ ಪ್ರಾಣಕಾಂತೆ ಕಾಡು ಮಗನ ಬಾಯಿಗೆ ಬಾಲಾದೆಯ ಬೇಡವೆಂದರು ನನ್ನನ್ನು ಅಗಲಿದೆಯದೇ ಎಂತಹ ಪರಿಸ್ಥಿತಿ ಬಂದಾಗಿಯೂ ಎಂತಹ ಪರಿಸ್ಥಿತಿ ಬಂದಾಗಿಯೂ ನಾನು ನಿನ್ನ ಕೈ ಬಿಡಬಾರದಂತಿದ್ದೆನೋ ನೀನೇ ನನ್ನ ಕೈ ಬಿಟ್ಟೆಯ ದೇವಿ ರಮಣಿ ರಮಣಿ ಚಂದ್ರ ದೇವಿ ಇದೇನಿದು ಇದೇನಿದು ರಕ್ತದ ಕಲೆಗಳು ಅಯ್ಯೋ ಅಯ್ಯೋ ಯಾವುದ ಕಾಡು ಮೃಗವು ನನ್ನ ದೇವಿನ ತಿಂದಾಗಿದೆಯಲ್ಲ ಅಯ್ಯೋ ಅಯ್ಯೋ ಛೇ ಛೇ ಆ ಶ್ರೀಹರಿಯು ಕೊಟ್ಟ ವಾಗ್ದಾನವೇ ಹುಸಿಯಾದ ಮೇಲೆ ಇನ್ನು ಈ ನನ್ನ ಬಂಡ ಜನ್ಮವಿದ್ದು ಏನು ಪ್ರಯೋಜನ ಅಲ್ಲಿ ಕಾಣುವ ಅಗ್ನಿಗೆ ಈಗಲೇ ನನ್ನ ಬಂಡ ಜನ್ಮವನ್ನು ಆಹುತಿಯಾಗಿ ನೀಡುವೆನು ಅಯ್ಯೋ ಪರಮಾತ್ಮ ಇಲ್ಲಿಯೂ ಸಹ ಈ ಬಂಡ ಜನ್ಮವನ್ನು ಕಾಪಾಡಿದೆಯಾ ತಂದೆ ಇರಲಿ ನನ್ನ ಸತ್ಯವತೆಯನ್ನು ಕಾಡು ಪ್ರಾಣಿ ತಿನ್ನುವಾಗ ನಾನು ಕಟ್ಟಿದ ಮಾಂಗಲ್ಯ ಸೂತ್ರವೇನಾದರೂ ಇದ್ದರೆ ಅದನ್ನು ತೆಗೆದುಕೊಂಡು ಸ್ವಲ್ಪ ಕಾಲ ವಿಚ್ಛೇಸುವೆನು ಹೋಗಿ ನೋಡುವೆನು ಎಲ್ಲಿ ಎಲ್ಲಿ ಮಂಗಳಸೂತ್ರವೆಲ್ಲಿ ಅಯ್ಯೋ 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 ಪರಮಾತ್ಮ ಅಯ್ಯೋ ಯಾವುದೋ ಕಾಡು ಪ್ರಾಣಿಯು ನನ್ನ ಚಂದ್ರಾಸೆಯನ್ನು ಮಂಗಳಸೂತ್ರ ಸಮೇತವಾಗಿ ತಿಂದಿರುವುದಲ್ಲ ಅಯ್ಯೋ ಪರಮಾತ್ಮ ಭಿಕ್ಷೆ ಬೇಡೋಣವೆಂದರೆ ನನ್ನ ಬಳಿ ಭಿಕ್ಷೆ ಪಾತ್ರೆಯೂ ಇಲ್ಲವಲ್ಲ ಅಯ್ಯೋ ಜೀವನವೇ ಕಣ್ಣೀರ ಕಡಲಲಿ
ಕಳೆದ ನೆನ್ನೆಗಳೆಲ್ಲ ಮುಳಿದ ಸದಾ ಹೂಮಾಲ ಬರುವ ನಾಳೆಗಳೆಲ್ಲ ಮಧುರವಾನೆ ನಿತ್ಯ ನೂತನ ಮಧುರ ಸುಖ ಸ್ವಪ್ನಲೀಲೆ ಜೀವನವೇ ಕಣ್ಣೀರ ಕಡಲವೀಲೆ ದೇವಾ ಓ ಜಗದ್ಬಾಂಧವ ಶನಿದೇವ ಎಲ್ಲಿ ಮರೆಯಾದೆ ದೇವಿ ಹೇಗೆ ದೂರಾದೆ ರಮಣೆ ಎಲ್ಲಿ ಮರೆಯಾದೆ ದೇವಿ ಹೇಗೆ ದೂರಾದೆ ರಮಣೆ ಎಲ್ಲಿ ಮರೆಯಾದೆ ಆಜಾದಿ ಬಹು ಹರಿವಾಯಿತೆ ಆಜಾದಿ ಬಹು ಹರಿವಾಯಿತೆ ಮಾಡಿದ ಪಾಪವು ಅಧಿಕವಾಯಿತೆ ಮಾಡಿದ ಪಾಪವು ಅಧಿಕವಾಯಿತೆ ಎಲ್ಲಿ ಮರೆಯಾದೆ ದೇವಿ ಹೇಗೆ ದೂರಾದೆ ರಮಣಿ ಎಲ್ಲಿ ಮರೆಯಾದೆ ಎನ್ನಯ ಬಾಳಿನ ಆಶಾ ಕಿರಣವು ಹಾದೆ ಎನ್ನಯ ಬಾಳಿನ ಆಶಾ ಕಿರಣವು ನೀನೇ ನನ್ನಯ ಬಾಳಿನ ಜ್ಯೋತಿ